ಎಲ್ರಿಗೂ ನಮಸ್ಕಾರ. ಕೊರೋನಾದಂಥ ದುರಿತ ಕಾಲದಲ್ಲಿ ನನ್ನ ಆತ್ಮೀಯ ಸನ್ಮಿತ್ರ ಪ್ರೊಫೆಸರ್ ಮಲ್ಲಿಕಾರ್ಜುನಗೌಡ ತೂಲಹಳ್ಳಿ ಇವರು ಹೇಳಲೇಬೇಕಾದದ್ದು ಇನ್ನೂ ಇದೆ ಎಂಬ ಮೂರನೆಯ ಕವನ ಸಂಕಲನದ ಮೂಲಕ ಮತ್ತೊಮ್ಮೆ ಕನ್ನಡ ಸಾರಸ್ವತ ಲೋಕಕ್ಕೆ ಹೊಸ ಕಾಣಿಕೆಯನ್ನು ನೀಡಿದ್ದಾರೆ. ಆ ಪುಸ್ತಕದ ಮುಖಪುಟ ಮತ್ತು ಅದರ ಬ್ಲರ್ಬ್ ತುಂಬ ಉತ್ತಮವಾಗಿ ಮೂಡಿ ಬಂದಿದ್ದು ಗೀತಾಂಜಲಿ ಪುಸ್ತಕ ಪ್ರಕಾಶನ ಶಿವಮೊಗ್ಗ ಇವರು ಮುದ್ರಣ ಮಾಡಿದ್ದಾರೆ. ಇದರೊಳಗಿನ ಪದ್ಯಗಳು ಈ ಹಿಂದಿನ ಇವರದ್ದೇ ಶರೀಫನ ಬೊಗಸೆ ಮತ್ತು ತುಂಗಭದ್ರೆಯ ಪಾತ್ರದಲ್ಲಿ ಸಂಕಲನದ ಕಾವ್ಯಗಳಿಗಿಂತ ಆಶಯ ಮತ್ತು ಆಕೃತಿಯಲ್ಲಿ ನಮ್ಮೊಂದಿಗೆ ಸಂವಾದ ಮಾಡುತ್ತಲೇ ನಮ್ಮೊಳಗಿನ ಹಪಹಪಿತನವನ್ನು, ನೋವನ್ನು, ನಲಿವನ್ನು, ಸಂಭ್ರಮ ಮತ್ತು ವಿಭ್ರಮೆಗಳನ್ನು ಆತ್ಮೀಯವಾಗಿ ಕಟ್ಟಿಕೊಡುವ ಕೆಲಸವನ್ನು ಈ ಸಂಕಲನದಲ್ಲಿ ಇಲ್ಲಿನ ಪದ್ಯಗಳು ಮಾಡಿವೆ. ಈ ಕಾರಣಕ್ಕೆ ಪ್ರೊಫೆಸರ್ ಮಲ್ಲಿಕಾರ್ಜುನ ಗೌಡ ತೂಲಹಳ್ಳಿಯವರ ರಚನೆಯ ಆಶಯ ಮತ್ತು ಆಕೃತಿಗಳು ಪ್ರತಿಯೊಂದು ಪದ್ಯದ ಮೂಲ ಧಾತುವಾಗಿ ಮೂಡಿಬಂದಿದ್ದು ಒಟ್ಟು ಇದರೊಳಗೆ 67 ಪದ್ಯಗಳಿದ್ದು ಕೊನೆಯ ಭಾಗದಲ್ಲಿ ಕೆಲ ಕಿರುಗವಿತೆಗಳು ಕೂಡ ಇವೆ. ಈ ಸಂಕಲನದ ಗಾಳಿಮಾತಿನ ಮೋಹ ಎಂಬ ಪದ್ಯ ಬೇರೆ ಬೇರೆ ಕಾರಣಗಳಿಗಾಗಿ ನನಗೆ ತುಂಬ ಇಷ್ಟವಾದ ಪದ್ಯ. ಆ ಪದ್ಯವನ್ನು ವಾಚನ ಮಾಡುವುದರ ಮೂಲಕ ನನ್ನ ಮಿತ್ರನಿಗೆ ತಮ್ಮ ಮೂಲಕ ಮತ್ತೊಮ್ಮೆ ಶುಭ ಕೋರುತ್ತಾ ಆತನ ಬರವಣಿಗೆಯ ಮೊನಚು ಹೀಗೆ ಮೂಡಿಬರಲಿ ಎಂದು ಆಶಿಸುತ್ತಾ ಆ ಪದ್ಯದ ವಾಚನವನ್ನು ನಿಮಗಾಗಿ ಈಗ ಮಾಡುತ್ತಿದ್ದೇನೆ. ಕವನದ ಶೀರ್ಷಿಕೆ ಗಾಳಿಮಾತಿನ ಮೋಹ. ಅವ್ವ, ನಿನ್ನಸುವಿನೊಡಲಲ್ಲಿ ಮೊಳೆತ ನಾನೀಗ ಗುಂಡಿಗೆ ಮೈಯೊಡ್ಡಿ ಮೈತುಂಬ ಸಿಡುಬು, ಉರಿವ ಬೇಸಿಗೆ ಹಗಲು ಮೈ, ಗಡಿಗೆ ಸುಡುವೊಲೆ ಇರುಳ ಮೈ, ಒಕ್ಕಲು ಹೊಲಗಳ ನಡುವೆ ಕೌದಿಯ ತಂಪು ಕನಸೆಲ್ಲ ಬೆಂದು ಹೋದವು ತಾಯೆ, ಬೆಂದು ಹೋದವು. ಮುಖವೇ ಇಲ್ಲದ ಗಾಳಿ ಮಾತಿಗೆ ಕಿವಿ ಕೀತು, ಎದೆ ಕೊಳೆತವಳೊಬ್ಬಳು ನಗೆಯಲ್ಲೇ ಹಗೆ ಕುಣಿಸಿ ಮಸಣಕ್ಕೆಸೆದಿರುವಳು. ಅಳುಪಿಶಾಚಿಯ ಅಳಲ ಕೇಳುವರಿಲ್ಲ, ಅಂಗಾತ ಜಿರಳೆಗೆ ಹೊರಳಲು ತ್ರಾಣವಿಲ್ಲ. ಮುಗಿಲ ನೆಕ್ಕುವ ಗೋಪುರದ ಕೆನ್ನಾಲಗೆ ಕುಹಕ ಮಾತಿನ ಗುಂಡು, ಮೈ ಹೊಕ್ಕು ಉರಿಹುಚ್ಚೆ ಹೊಯ್ಯಲು ಕಸುವಿಲ್ಲ ತಾಯೆ, ಕಸುವಿಲ್ಲ. ಬಗಲ ಬಳ್ಳಿಗಳು ಹಾವಾಗಿ ಎಲೆ ಎಲೆ ಹೆಡೆಯಾಗಿ ಹೊಡೆದು ಕಚ್ಚುತ್ತಿಹವು. ನಂಜವ್ವ ನಂಜುಂಡವನವ್ವ, ಗಿರಿನೆತ್ತಿಗಳು ಕುಸಿದು ಮಣ್ಣೊಳು ಹುಗಿದು ಜರಿ ಚೇಳು ಕೊಂಡಿ ಮನೆಯಲ್ಲೇ ನಿಜಕ್ಕೆ ನೇಣು ಬಿಗಿದವವ್ವ, ನಿಜಕ್ಕೆ ನೇಣು ಬಿಗಿದವವ್ವ, ಬೆಳಕಿಗೂ ಕುಣಿಕೆ ಹಿಡಿದು ಕಾಯುತ್ತಿಹವು. ಹೇ ತಾಯೇ ನೆಲದವ್ವ, ನನ್ನೊಡಲ ಹೆತ್ತವ್ವ, ಎಲ್ಲಿ ಕಳೆದವು ತಾಯೆ ತಂಬನ ತಿಳಿಗೊಳ? ಕುಣಿವ ಚಿಟ್ಟೆಯ ಹಿಂದೆ ಜಿಂಕೆ ಜಿಗಿತವ ಜಿಗಿದು, ಹಾರು ಹಕ್ಕಿಯ ಹಿಂದೆ ಗಾಳಿ ನೆಗೆತವ ನೆಗೆದು, ನಿನ್ನ ಮರೆತೋಡಿದೆ ನಕ್ಷತ್ರಪುರಿಗೆ, ನಿನ್ನ ಮರೆತೋಡಿದೆ ನಕ್ಷತ್ರಪುರಿಗೆ. ಮಾತಿನಲೇ ಮೈಘಮಲು, ಇದ್ದಲ್ಲಿ ಹೋದಲ್ಲಿ ಕೂತಲ್ಲಿ ನಿಂತಲ್ಲಿ ಹೂಬಿಲ್ಲ ಕಣೆಯಲ್ಲಿ, ಜಕ್ಕಿಣಿಯ ರೆದೆ ಸವರಿ ನಿನ್ನ ಹೊಕ್ಕಳು ಬಳ್ಳಿ ಉದುರಿತು ತಾಯೆ, ನಿನ್ನ ಹೊಕ್ಕಳು ಬಳ್ಳಿ ಉದುರಿತು ತಾಯೆ. ಮರಳಾಟ ಮರೆತು ಮರುಳಾಟ ಶುರುವಾಗಿ ಹೊರಳಿದೆಡೆ ದಿಂಬು ಮಲಗಿದೆಡೆ ಹಾಸುಗೆ, ಬಿಚ್ಚುಗೂದಲ ಮರೆಗೆ ಬಾಯ್ತುಂಬ ಮೊಲೆವಾಲು,
ನೀ ತೊಡಿಸಿದುಡುಗೆ ಬಿಚ್ಚಿ ಬೀಸಿದಳವ್ವ. ಬೆವರ ಕಂಗಳಿಗೂ ಹಸಿವಿಟ್ಟಳವ್ವ. ಏನು ಕೊಟ್ಟಳೋ ತಾಯೆ, ಏನು ಪಡೆದಳೋ ಮಾಯೆ. ಅವಳ ಬಸುರಿನ ಕೂಸೆ ನಾನಾದೆನವ್ವ, ಅವಳ ಬಸುರಿನ ಕೂಸೆ ನಾನಾದೆನವ್ವ. ಹೋದಲ್ಲಿ ಬಂದಲ್ಲಿ ಎರಡು ದಿನ ಸವೆದು ಬೆಟ್ಟದಾಚೆಗೆ ಚಂದ್ರ ಬೆಳಕು ಸರಿದು ನಕ್ಷತ್ರಗುಂಡಾಗಿ ಮೈ ಹೊಕ್ಕಳವ್ವ. ಹೊಕ್ಕ ಹೊಕ್ಕಲ್ಲೆಲ್ಲ ಹೊಕ್ಕೆಯವ್ವ, ಹಾ ಸಿಡುಬವ್ವ. ನನ್ನ ಹೆತ್ತೊಡಲಿನಲ್ಲಿ ಏಸು ಕನಸುಂಡಿದ್ದೆ, ಏಸೂರ ಹಸಿಮಾವು ಕಚ್ಚಿದ್ದೆಯವ್ವ. ಎರೆಮಣ್ಣು ಕೆಮ್ಮಣ್ಣು ಮೆಲು ಮೆಲುತ ಮೈಯೊಡೆದು ಅಡವಿಯಲ್ಲಿ ಅಲೆದಾಡಿ ಬಿಕ್ಕೆ ಕವಳಿಯ ಸವಿದು ನಿನ್ನ ಕಣ್ಣನ್ನೇ ನನಗೆ ಕೊಟ್ಟೆ, ನಿನ್ನ ಕಣ್ಣನ್ನೇ ನನಗೆ ಕೊಟ್ಟೆ. ಹೇಗೆ ನಗುತ್ತಿದ್ದೆ ಊರು ಕೇರಿಯಲ್ಲಿ ನಲಿದು ಕರುವಾಗಿ ಆಡುತಾಡುತ್ತ ಬೆಳೆದೆ ಬಾಳೆದೆಂಡಾಗಿ. ಕೊನೆಗೊಡೆದು ಕಾಯಾಗಿ ಮೈದುಂಬಿ ಹಣ್ಣಾಗಿ ನಿನ್ನ ಹಸಿವಿನ ಬಾಗೆ ಸವಿಗೊಡುವ ಮುನ್ನ ಗಾಳಿ ಮಾತಿನ ಚಿಟ್ಟೆ ಪಟಪಟಿಸಿ ಬಂತವ್ವ. ಕಣ್ಣಲ್ಲೇ ಕುಂತವ್ವ ಮಲೆನಾಡ ಮೈಸವರಿ ಸೆಳೆದೊಯ್ಯಿತವ್ವ, ಮಲೆನಾಡ ಮೈಸವರಿ ಸೆಳೆದೊಯ್ಯಿತವ್ವ. ಹಾರಗುದುರಿಯ ಹಾಗೆ ಹಾರಿದ್ದೆ ಗೊತ್ತು ಬರುವ ದಾರಿಯ ಕುರುಡು ಸಿಡುಬಿನುರಿಗೆ. ಗಾಳಿ ಮಾತಿನ ಮೋಹ ಬೆಂಕಿ ಇರಿದಿದೆಯವ್ವ, ಉರಿಯವ್ವ ಉರಿ ಉರಿಯವ್ವ. ಕವಳಿ ಕಣ್ಣಿನ ಮಡಿಲ ತಂಪು ತಾರವ್ವ, ತಾಯೆ ತಂಪು ತಾರವ್ವ. ಎಲ್ಲರಿಗೂ ನಮಸ್ಕಾರಗಳು.